ಫೇರೋ ಖುಫುಗಾಗಿ ನಿರ್ಮಿಸಲಾದ ಗಿಜಾದ ಗ್ರೇಟ್ ಪಿರಮಿಡ್ ಪ್ರಾಚೀನ ಪ್ರಪಂಚದ 7 ಅದ್ಭುತಗಳಲ್ಲಿ ಒಂದಾಗಿದೆ ಮತ್ತು 3,800 ವರ್ಷಗಳಷ್ಟು ಎತ್ತರದ ಮಾನವ ನಿರ್ಮಿತ ರಚನೆಯಾಗಿದೆ. ಈಜಿಪ್ಟಿನವರು 3,000 ವರ್ಷಗಳಿಗೂ ಹೆಚ್ಚು ಕಾಲ ಮಮ್ಮೀಕರಣವನ್ನು ಅಭ್ಯಾಸ ಮಾಡಿದರು. ಮರಣಾನಂತರದ ಜೀವನಕ್ಕಾಗಿ ದೇಹವನ್ನು ಸಂರಕ್ಷಿಸುವುದರಲ್ಲಿ ಅವರು ನಂಬಿದ್ದರು. ಕೆಲವು ಮಮ್ಮಿಗಳನ್ನು ಸಂಕೀರ್ಣವಾದ ಆಭರಣಗಳು ಮತ್ತು ಆಸ್ತಿಗಳೊಂದಿಗೆ ಸಮಾಧಿ ಮಾಡಲಾಯಿತು. ಇದು ಅವರ ಸಾಮಾಜಿಕ ಸ್ಥಾನಮಾನ ಮತ್ತು ಸಂಪತ್ತನ್ನು ಪ್ರತಿಬಿಂಬಿಸುತ್ತದೆ. ಪ್ರಾಚೀನ ಈಜಿಪ್ಟಿನ ಬರವಣಿಗೆಯ ವ್ಯವಸ್ಥೆಯಾದ ಚಿತ್ರಲಿಪಿಗಳು ಅತ್ಯಂತ ಹಳೆಯ ಬರವಣಿಗೆ ವ್ಯವಸ್ಥೆಗಳಲ್ಲಿ ಒಂದಾಗಿದೆ. ಇದು ಸುಮಾರು 3,300 BCEಗೆ ಹಿಂದಿನದು. ಚಿತ್ರಲಿಪಿಗಳನ್ನು ಅರ್ಥೈಸಲು ವಿದ್ವಾಂಸರು ಹಲವಾರು ಶತಮಾನಗಳನ್ನು ತೆಗೆದುಕೊಂಡರು. 1799ರಲ್ಲಿ ಪತ್ತೆಯಾದ ರೊಸೆಟ್ಟಾ ಸ್ಟೋನ್ ಅವುಗಳ ಅರ್ಥವನ್ನು ಅನ್ಲಾಕ್ ಮಾಡುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿದೆ. ಕ್ಲಿಯೋಪಾತ್ರಾ 7 ಈಜಿಪ್ಟ್ನ ಟಾಲೆಮಿಕ್ ಸಾಮ್ರಾಜ್ಯದ ಕೊನೆಯ ಸಕ್ರಿಯ ಆಡಳಿತಗಾರ. ಈಜಿಪ್ಟಿನವರಲ್ಲ, ಆದರೆ ಗ್ರೀಕ್ ಮೂಲದವರು. ಕೆಲವೇ ಮಹಿಳಾ ಫೇರೋಗಳಲ್ಲಿ ಒಬ್ಬರಾದ ಹ್ಯಾಟ್ಶೆಪ್ಸುಟ್ ಈಜಿಪ್ಟ್ ಅನ್ನು ತನ್ನ ಮಲಮಗ ಥುಟ್ಮೋಸ್ 3ಗೆ ರಾಜಪ್ರತಿನಿಧಿಯಾಗಿ ಮತ್ತು ನಂತರ ಅವಳ ಬಲಭಾಗದಲ್ಲಿ ಫೇರುವಾಗಿ ಆಳಿದಳು. ಪ್ರಾಚೀನ ಈಜಿಪ್ಟಿನವರು ಇಂಜಿನಿಯರಿಂಗ್ನಲ್ಲಿ ಮುಂದುವರೆದಿದ್ದರು. ಅವರು ಕೃಷಿಗಾಗಿ ನದಿಯ ಎತ್ತರವನ್ನು ಅಳೆಯಲು ನಿಲಿಯೋಮೀಟರ್ನಂತಹ ಸಂಕೀರ್ಣ ನೀರಾವರಿ ವ್ಯವಸ್ಥೆಯನ್ನು ರಚಿಸಿದರು. ಪ್ರಾಚೀನ ಈಜಿಪ್ಟಿನವರು ಶಸ್ತ್ರಚಿಕಿತ್ಸಾ ತಂತ್ರಗಳು ಮತ್ತು ವಿವಿಧ ಕಾಯಿಲೆಗಳಿಗೆ ಪರಿಹಾರಗಳನ್ನು ಒಳಗೊಂಡಂತೆ ಅತ್ಯಾಧುನಿಕ ಔಷಧ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿದರು. ಈಜಿಪ್ಟಿನ ಪ್ಯಾಂಥಿಯನ್ ಹಲವಾರು ದೇವರುಗಳು ಮತ್ತು ದೇವತೆಗಳನ್ನು ಒಳಗೊಂಡಿತ್ತು. ಪ್ರತಿಯೊಂದು ಜೀವನ ಮತ್ತು ಪ್ರಕೃತಿಯ ವಿಭಿನ್ನ ಅಂಶಗಳೊಂದಿಗೆ ಸಂಬಂಧ ಹೊಂದಿದೆ. ಮರಣಾನಂತರದ ಜೀವನದ ಪರಿಕಲ್ಪನೆಯು ಈಜಿಪ್ಟ್ ಧರ್ಮದ ಕೇಂದ್ರವಾಗಿತ್ತು. ಅವರು ಮರಣದ ನಂತರದ ಒಂದು ಸಂಕೀರ್ಣ ಪ್ರಯಾಣವನ್ನು ನಂಬಿದ್ದರು. ತೀರ್ಪು ಮತ್ತು ಫೀಲ್ಡ್ ಆಫ್ ವೇಟ್ಸ್ಗೆ ಹಾದುಹೋಗುವಿಕೆ ಸೇರಿದಂತೆ ಈಜಿಪ್ಟಿನ ಕಲೆಯು ಮಾನವರು ಮತ್ತು ಪ್ರಾಣಿಗಳ ಶೈಲೀಕೃತ ಪ್ರಾತಿನಿಧ್ಯಗಳಿಗೆ ಹೆಸರುವಾಸಿಯಾಗಿದೆ. ಇದು ಕಠಿಣವಾದ ಭಂಗಿಗಳು ಮತ್ತು ಸಾಂಕೇತಿಕ ಚಿತ್ರಣಗಳಿಂದ ನಿರೂಪಿಸಲ್ಪಟ್ಟಿದೆ. ಸಿಂಹದ ದೇಹ ಮತ್ತು ಮಾನವನ ತಲೆಯನ್ನು ಹೊಂದಿರುವ ಸ್ಮಾರಕ ಪ್ರತಿಮೆಯಾದ ಸಿಂಹನಾರಿಯು ಫೇರೋ ಖಪ್ರೆಯನ್ನು ಪ್ರತಿನಿಧಿಸುತ್ತದೆ ಮತ್ತು ಗಿಜಾದಲ್ಲಿನ ಪಿರಮಿಡ್ಗಳನ್ನು ಕಾಪಾಡುತ್ತದೆ ಎಂದು ನಂಬಲಾಗಿದೆ. ಈ ಸತ್ಯಗಳು ಪ್ರಾಚೀನ ಈಜಿಪ್ಟ್ನ ಶ್ರೀಮಂತ ಇತಿಹಾಸ ಮತ್ತು ಸಂಸ್ಕೃತಿಯ ಬಗ್ಗೆ ಕೇವಲ ಒಂದು ನೋಟವನ್ನು ನೀಡುತ್ತವೆ. ಇದು ಇಂದು ಪ್ರಪಂಚದಾದ್ಯಂತ ಜನರನ್ನು ಆಕರ್ಷಿಸುವ ನಾಗರಿಕತೆಯಾಗಿದೆ.